ಗಂಧಧಾರಿಣಿ ಓಹೋ, ನೆನೆಸುವಾಗಲೇ ನನ್ನ ರಮಣಿ ಬಿಟ್ಟಳು. ಈ ಪಕ್ಕ ಬಳಿತ ಪಕ್ಷಿಯನ್ನು ದಕ್ಕಿಸಿಕೊಳ್ಳಲು ಇದೇ ಒಳ್ಳೆಯ ಸಮಯ. ಹಾ ಕವಿತಾ, ನೀವಾ? ಇರಲಿ, ನನ್ನನ್ನು ನಿಲ್ಲಿಸಿದ ಕಾರಣ ಲೇ ಕವಿತೆ, ಶ್ರೀಮಂತ ಸೊಕ್ಕನ್ನು ಮೈ ತುಂಬ ತುಂಬಿಕೊಂಡು ಅರಮನೆಯಲ್ಲಿ ಜಿಂಕೆ ಅಂತ ಕಾಲ ಕಳೆಯುತ್ತಿರುವ ನಿನ್ನ ಒಂಟಿ ಜಿಂಕೆ ಜೀವಕ್ಕೆ ಮತ್ತೊಂದು ಜೀವನ ಸೇರಿಸಬೇಕು ನೀವು ನಿಲ್ಲಿಸಿದೆ. ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ. ಎಲೆ ಸೊಕ್ಕಿನೇನೆ, ನನ್ನಂತ ಒಳ್ಳೆ ಮನುಷ್ಯನ ಹುಡುಗರು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ಐ ಲವ್ ಯು ಎಂದು ಹೇಳಿದರೆ ನಿನ್ನಂತ ಸೊಕ್ಕಿನೇನುಗಳು ದಾರಿಗೆ ಬರುವುದಿಲ್ಲ. ಎದ್ದೇದಲ್ಲ ನಿಮಗೆ ಕತ್ತಗಲತ್ತೆ ಪೆತ್ತು ಎಂಬಂತೆ. ದೂರ ಸರಿದಿಂತು ಮಾತನಾಡೋ ನೀಚ. ನಿಮ್ಮಂತ ಬಂಡರು ನಮ್ಮಂತ ಶ್ರೀಮಂತ ಕುಮಾರನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಹುಚ್ಚು ನಾಯಿ ತರ ಕೊಲ್ಲುತ್ತಾರೆ ಈ ಸಮಾಜದ ವೀರ ಗರಡಿಯರು. ಸಮಾಜ ಲೇ ಕವಿತೆ, ತಾ ಬಯಸಿದ ಮಿಣ್ಣನೊಂದಿಗೆ ಸುಖಿಸುವಾಗ ಎಲ್ಲಿ ತನ್ನ ಗಂಡನೇ ಅಡ್ಡಿಯಾಗುತ್ತಾನೆ ಎಂದು ತಿಳಿದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನ ಕೊಂದು ಎಣ್ಣೆ ಗಳಿಸ್ತಿಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಊರಿಗೆ ಹೋಗುತ್ತೇನೆಂದು ಹೇಳಿ ಹಗಲಿ ಹೊತ್ತಿನಲ್ಲಿ ಮ್ಯಾಟ್ನಿ ಸಿನಿಮಾ ನೋಡಿಕೊಂಡು ಕತ್ತಲಾಗುತ್ತಿದ್ದಂತೆ ತಮ್ಮ ತಮ್ಮ ಮಿಂಡರೊಂದಿಗೆ ಪ್ರೇಮ ಸಲ್ಲಾಪ ಮಾಡುವ ಬಂಡ ರಂಡಿ ಇರಷ್ಟಿಲ್ಲ ನಿನ್ನ ವಲಸು ಸಮಾಜದಲ್ಲಿ. ಆಧಾರ ಮಾಡಿ ಟ್ಯಾಬ್ಲೆಟ್ ತೆಗೆದುಕೊಂಡು ಕೂಸು ಎತ್ತು ಗುಡ್ಡ ಗೌಹಾರದಲ್ಲಿ ಉದುರಿಸ್ತದೆ. ಕೂಸಿನ ಮೇಲೆ ಕಲ್ಲನ್ನು ಒಗೆದು ಕೂಸನ್ನು ಕೊಂದ ಬಂಡ ರಂಡರಿಸ್ತಿಲ್ಲ ನಿನ್ನ ಕಲಿಯುಗದಲ್ಲಿ. ಗಂಡನಿಗೆ ಕೈ ಕೊಟ್ಟ ಮಿಂಡನೊಂದಿಗೆ ಚಲ್ಲಾಟ ಮಾಡುವ ಬೀಡಾಡಿಯನ್ನು ಗಳಿಸ್ತಿಲ್ಲ ಈ ನಿನ್ನ ಸಮಾಜದಲ್ಲಿ. ನಿನ್ನ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ತಾಯಿ ಕೂಡ ಎಷ್ಟು ಜನಕ್ಕೆ ತರಬೇಕೋ ಕೆಟ್ಟ ಕವಿತೆ. ಸತ್ಯ ಸಾವಿತ್ರಿ ನನ್ನ ಜನ್ಮದಾತಿಗೆ ಸೂಳೆ ಅಂದೆ ಯಾರು? ಸುಮ್ಮನೆ ನೀನು ನನ್ನ ಒಲಾದ್ರೆ ಸರಿ, ಇರದಿದ್ರೆ ಇದೇ ಚಾಕುಡಿಯ ಹರಿದು ಚೆಲ್ಲಿವೆ ನಿನ್ನ ಮೃದುವಾದ ದೇವನು. ಚಾಕು ತೋರಿಸಿ ನನಗೆ ಹೆದರಿಸಿವಿಯಾ? ಲೇ ಕಾಮದ ಪಿತ್ತ ನೆತ್ತಿಗಿಂತಿರೋ ಕೋಣವೇ, ನಿನ್ನ ಚಾಕುಗೆ ಹೆದರಲ್ಲ ಈ ಕವಿತಾ. ನೀನೇನಾದ್ರು ಇದೇ ರೀತಿ ಹಾರಾಡಿದರೆ ನಿನ್ನ ಪ್ರಾಣ ತೆಗೆಯಲು ಚಂಡಿ ಚಾಮುಂಡಿ ಆಗಬೇಕಾಗಿತ್ತು. ಹೊಶ ಚಾಮುಂಡಿ ಎಳೆ ಚಂಡಿ ಚಾಮುಂಡಿ ಚಂಡಿ ಚಾಮುಂಡಿ ಹಾರಾಡಿದ ನಿನ್ನಂತ ಎಷ್ಟೋ ಹೆಣ್ಣುಗಳು ತಮ್ಮ ತಮ್ಮ ಶೀಲವನ್ನು ಕಳೆದುಕೊಂಡಿದ್ದಾರೆ ಈ ಪ್ರದೀಪನ ಕೈಯಲ್ಲಿ. ಹೊಲಸು ಹೇಸಿಗೆ ತಿನ್ನುವ ಹಂದಿ ಕುಳದವಣೆ, ಒತ್ತಾಯಿಸ್ತಿದೆಯಲ್ಲ, ಕಾಲಲ್ಲಿ ಅವ್ರ ಚಪ್ಪಲಿಂದ ನಿನ್ನ ನೆತ್ತಿಗೆ ಬಿಡಬೇಕಾಗಿತ್ತು ಜೋಕೆ. ಹೇ ಕವಿತೆ, ಸಿಂಹದಂತೆ ಗರ್ಜಿಸಿ ಬೇಟೆಯಾಡಬೇಕೆಂದು ಬಂದ ಈ ಕಾಳಿಂಗ ಸರ್ಪನು ಕೆನ್ನೆಯ ಬಂಡೆಯನ್ನೇ
ಕೈ ಬಿಟ್ಟು ಮಾತನಾಡೋ ಕತ್ತೆ. ಹಿಂದೆ ಮಹಾಭಾರತದಲ್ಲಿ ದುಷ್ಟ ದುಶ್ಯಾಸನ ದ್ರೌಪದಿ ಸೀರೆ ಸೆಳೆಯುವಾಗ ಅವಳನ್ನು ಕಾಪಾಡಲು ಶ್ರೀಕೃಷ್ಣ ಬಂದಂತೆ ಆ ದೇವ ಬಸವೇಶ್ವರ ಒಬ್ಬ ಶೂರನನ್ನು ಕಳಿಸುತ್ತಾನೆ. ದೇವರು ಎಲ್ಲಿದ್ದೆ ನಾನೇ ನಿನ್ನ ದೇವರು. ಈ ಕಲಿಯುಗದ ಶ್ರೀಮಂತ ಯುಗದಲ್ಲಿ ಆ ನಿನ್ನ ದೇವರು. ಹಾಗಾದ್ರೆ ಬಂದು ತಡೆಯಲಿ ಈ ನಿನ್ನ ಶೀಲವನ್ನು ಆ ನಿನ್ನ ಕಲ್ಲು ದೇವರು. ನಿಮ್ಮಂತ ಕೊಬ್ಬಿದ ಮದ ಹಿಡಿಸಲು, ನಿಮ್ಮಂತ ಬಿಸಿ ರಕ್ತ ಕುಡಿಯಲು ಒಬ್ಬ ಶೂರ ಬಂದು ಬರುತ್ತಾನೆ. ಜಗ ಮೆಚ್ಚಿದ ಮಗನಾಗಿ, ದಿಲ್ಲಿ ಹೊಕ್ಕ ಪುಂಡ ಹೊಲಿಯಾಗಿ. ದಿಲ್ಲಿ ಹೊಕ್ಕ ಪುಂಡ ಹುಲಿ. ಲೇ ಕವಿತಾ, ನಿನ್ನ ಮುಂದೆ ಭಯಂಕರವಾದ ಹೆಗ್ಗಳಿರುವಾಗ ಮತ್ಯಾವಳಿ ಬಂದು ಕಾಪಾಡದೆ ಕಾಪಾಡಲೆ. ಅವನಲ್ಲಿ ಗಂಡಸನ ತಾಕತ್ತಿದ್ದರೆ ಬಂದು ಉಳಿಸಿಕೊಳ್ಳಿ ನಿನ್ನ ಶೀಲವನ್ನ. ಮುಗಿಯಿತು ಮುಗಿಯಿತು ನಿನ್ನ ಶೀಲದ ಗಡಿಗೆ. ಹೇಳಿ ಮಗನೇ, ಸೊಕ್ಕಿನಿಂದ ಮಾತಾಡಲೇ, ಕೈ ಬಿಡುವ ಹೆಣ್ಣನ್ನು. ಲೇ ಬಿಡುವ, ನನ್ನ ವಿಷಯದಲ್ಲಿ ಅಡ್ಡ ಬಂದು ನನ್ನನ್ನು ಕೆಣಕುವ ನೀನ್ಯಾವಲೇ ತಿರುಕ ತಿರುಕಾಲೇ ಹರುಕ. ನಿನ್ನದು ಹೇಸುತ್ತಿರುವ ಹಂದಿನ ಮಕ್ಕಳಿಗೆ ಮತ್ತು ಬುದ್ಧಿ ಕಲಿಸಿ ಬಂದಿರುವ ನಿನ್ನ ಪಾಲಿನ ಯಮ. ಲೇ ಯಮ, ಬರಿಯ ಮಾಸ್ಟಾರನೇ, ಕಂಡ ಮನೆ ಜಂತುವಳಿಸುವ ನಿಮ್ಮಂತ ಕಳ್ಳ ಕದಿಮರ ರಕ್ತ ಕುಡಿದು ಬಂದಿರುವ ಜಗ ಮೆಚ್ಚಿದ ನಾಯಕ, ಇಲ್ಲಿ ಹೊಕ್ಕ ಪುಂಡವನಿಯಾಗಿ. ಲೇ ಅರ್ಜುನ, ನಿನ್ನಂತ ಎಷ್ಟೋ ಶೂರಿಗಳು ಈ ಪ್ರದೀಪನ ನರಕದಲ್ಲಿ ಕೂಳಿಲ್ಲದೆ ಬಿದ್ದು ಒದ್ದಾಡಿ ಕಾಲ ಕಳೀತಿರುವಾಗ ನೀ ಯಾವ ಕಥಡ ನನ್ನ ಮಗಳೇ. ಸುಮ್ಮನೆ ಪ್ರದೀಪನನ್ನು ಕೆಣಕಿ ಸಿಡಿಗಬ್ಬಿಸಬೇಡ. ಆ ಹೆಣ್ಣನ್ನು ಬಿಟ್ಟು ಹೊರಟು ಹೋಗಿಬಿಡು. ಇವಳನ್ನು ಬಿಟ್ಟು ಕೊಟ್ಟು ಹೋಗಲಕ್ಕೆ ನಾನೇನು ಸಣ್ಣನಲ್ಲ. ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಟ್ಟು ನಿಮ್ಮಂತ ಹರಿಯಾದ ಬಿಸಿರಕ್ತ ಕುಡಿಯಲು ಬಂದಿದ್ದಾನೆ ಈ ಅರ್ಜುನ. ಲೇ ಅರ್ಜುನ, ಇದೇ ರೀತಿ ನೀನು ನನಗೆ ಎದುರಾಡಿದರೆ ನಿನ್ನನ್ನು ಏನು ಮಾಡುತ್ತೇನೆ ನನಗೆ ಗೊತ್ತಿಲ್ಲ. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯೋ ಗೆಟ್ ಔಟ್. ಗೆಟ್ಟಾಟು ಸಂಡ ಕುಂಡಿ, ನೀನು ನಿಜವಾದ ಗಂಡಸಾಗಿದ್ರೆ ಹೇಳಿ ಲೇ ಕೊಟ್ಟು ಇವಳನ್ನು ಮೈ. ಲೇ ಪೆದ್ದ ನನ್ನ ಮಗನೇ ಅರ್ಜುನ, ಇವಳೇನು ನಿನ್ನ ಅತ್ತೆ ಮಗಳ? ಇಲ್ಲ, ನೀನು ಇವಳ ಮಾವನ ಮಗಳ. ಏನಾಗಿ ನೀನು ಇವಳ ಕೈ ಇಡುವ ರಾಣಿಯ. ಲೇ ಅರ್ಜುನ, ಇದೇ ನಿನ್ನ ಶೂರತನ ರೈತಗಾರಿಕೆಯಲ್ಲಿ ಗಂಡಸ್ತನ ತಾಕತ್ತಿದ್ರೆ ಇಂದ ನೀ ಚಿಕ್ಕವನಿರುವಾಗ ಹಾಡಗಳಿನಲ್ಲೇ ನಿಮ್ಮ ಮನೆಗೆ ಬಂದು ಬೆಂಕಿ ಹಚ್ಚಿದ ಬಂಡ ಪುಂಡರಿಗೆ ತೋರಿಸಬೇಕಿತ್ತು ನಿನ್ನ ಕ್ವಾಡ್ಲಿ ತೂರಾಟವನ್ನ. ನನ್ನ ಮನೆಗೆ ಬೆಂಕಿ ಹಚ್ಚುವರು ಯಾರೆಂದು ಪತ್ತೆ ಹಚ್ಚಿ ಅವರು ಉರುವ ಬೆಂಕಿಯಲ್ಲ ನಾನು ಮತ್ತಷ್ಟು ತುಪ್ಪ ಚಲ್ಲಿ ನನ್ನ ಹೊಟ್ಟೆಯಲ್ಲಿ ಉರಿಸಿಬಿಟ್ಟ್ಯಾ ಮಗನೇ. ನನ್ನ ಶೇಣ್ಣ ಕೆಂಡ ಹಾರಬೇಕಾದರೆ ನನ್ನ ಮನೆಗೆ ಬೆಂಕಿ ಹಚ್ಚಿ ಯಾರ ಪತ್ತೆ ಹಚ್ಚಿ ಅವರು ಉಂಡವನ್ನು ಕತ್ತರಿಸಿ ನಾ ಮೆಟ್ಟಿ ಸರ ಹಾಕಿ ಶೇಡಿಗಳ ಅರ್ಜುನೇ ಅಲ್ಲ. ಲೇ ಅರ್ಜುನ, ಇಂದು ನೀ ನನ್ನನ್ನು ಕಾಪಾಡಿದ ಮಾತ್ರಕ್ಕೆ ನೀನು ದೊಡ್ಡ ಬಾಳೆಗಾರ ತಿಳಿಬಡಲೆ ಬಸೆ. ಹಿಂದೆಲ್ಲ ನಾಳೆ ಆದರೂ ಇದರ ಸೇಡು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶರಭೇಗದ ಸರ್ದಾರ ಪ್ರದೀಪನೇ ಅಲ್ಲ.